नमस्कार आत्मीयरे नानु चंद्रकांत सिनामदार इवत्तिन क्लास नल्लि तमगे के एस 1998 र प्रश्न पत्रिके अंतिम घटक के बंद नावु तलुपिदेवि तवल ननोंदिगे कनेक्ट इरि नन्न यूट्यूब चानल आगिरुव चंद्रकांत सिनामदार यूट्यूब चानल गे सब्सक्राइब आगिरि वीडियो गळन्नु लाइक माडि शेर माडि फ्रेंड्स गळिगे वीडियो लिंक गळन्नु कळसिरि अंतकंत मनवियन्न माडिकोळ्ळुत्ता आत्मीयरे के एस प्रश्न पत्रिकेय ओंदु ई ओंदु कार्यगार मुगद नंतर आईएएस प्रश्न पत्रिक तेजकोता है हलवर पर प्रश्न पत्रिक तेजकोता है अदे तुम नन कनेक्ट मनवी मत के हतोत्तर को प्रश्न पत्रिक बिड़स्ता मोदलने प्रश्ने डीपीटी लसिकेना योग विरुद्ध होराड़े अतक प्रश्न डीपीटी अदर हेसरी आ लसिक मोदल मुरक्षर डीपीटी लसिके अदर वे अक्षर रोग रोग हेसर DPT डी अंतर डिप्टीरिया डिप्टीरिया पी अंदर पर्टुसिस डिप्टीरिया पर्टुसिस टी अंदर टाइटानस डिप्टीरिया पर्टुसिस टाइटानस अंत रोग DPT लसिकेना आपने हमसी बरियर प्रश्न जेनेटिक्स जेनेटिक्स संबंध ग्रेगर मेंडल याके ग्रेगर मेंडल ग्रेगर मेंडल नेक्स्ट रिफ्लेक्स एक्शन अंत संबंध पावलोव पावलोव संबंध डायनामिक्स अल्फ्रेड नोबेल नेक्स्ट रेडियम कंडिडवर मैडम क्यूरी नोड्री जेनेटिक्स ग्रेगर मेंडल रिफ्लेक्स एक्शन पावलोव डायनामिट अल्फ्रेड नोबेल रेडियम मैडम क्यूरी अंतर कंडिडर नेक्स्ट नेक्स्ट प्रश्न ना गमन डैश रक्त हेप्पुगट्टलु अनुकूल प्रश्न रक्त हेप्पुगट्टलु अनुकूल ब्लड प्लेट लाइन ब्लड प्लेट लाइट इन विषय इतने ब्लड प्लेट लाइट अंत रक्त हेप्पुगट्टलु अनुकूल घटकांश ब्लड प्लेट लाइट प्रति माइक्रो लीटर आफ् ब्लड प्रति माइक्रो लीटर आफ् ब्लड नल्ली लक्षदिंद लक्षद वरेगे ब्लड प्लेट लाइट इर्तवे अवुगळु रक्त हेप्पुगट्टलिक्के अनुकूल माडिकोड्तवे अंतकंतद्दु आगतरे नेक्स्ट प्रश्न नोड्रि मांसखंडगळ संकोचनेगे डैश आवश्यकवागिदे मांसखंडगळ ओंदु संकोचनेगे कैल्शियम मत्तु मैग्नीशियम कैल्शियम मत्तु मैग्नीशियम मांसखंडद संकोचनेगे कैल्शियम मत्तु मैग्नीशियम गळु आवश्यकवागिदवे अंतकंतद्दु नेक्स्ट डैश वायु मालिन्य कारक अंत हेळ्तारे कार्बन मोनाक्साइड कार्बन मोनाक्साइड वायु मालिन्य कारक केवल कार्बन मोनाक्साइड मात्र अष्टे अल्ल इन्नु हलवारु गळिदावे अदरल्लि विशेषवागि सल्फर डैआक्साइड नाइट्रोजन आक्साइड इवुगळु कूड वायु मालिन्य कारक अदरल्लि आप्शन ओळगे कार्बन मोनाक्साइड मात्र कोट्टिद्रु हागागि कार्बन मोनाक्साइड अन्नु मात्र बरेदिद्दाने कार्बन मोनाक्साइड सल्फर डैआक्साइड नाइट्रोजन आक्साइड इवेल्लवुगळु कूड वायु मालिन्य कारकगळागिदावे नेक्स्ट विद्युत बल्बिन फिलामेंट अन्नु डैश निंद तयार आगिरुत्तदे अंद्रे विद्युत बल्बिन फिलामेंट टंगस्टन निंद तयार आगुत्तदे टंगस्टन निंद तयार आगुत्तदे नेक्स्ट प्रश्न कंप्यूटर चिप तयारिकेयल्लि बळसतक्कंत मूल वस्तु यावुदु अंतकंत प्रश्न केळिदारे कंप्यूटर चिप न तयारिकेयल्लि बळसतक्कंत मूल वस्तु सिलिकॉन सिलिकॉन अन्न कंप्यूटर चिप तयारिकेयल्लि बळसतक्कंत ओंदु मूल वस्तु आगिदे नेक्स्ट प्रश्न नोड्री नैलॉन तयारिकेगे बळसतक्कंत वस्तु यावुदु अंतकंत प्रश्न केळिदारे नैलॉन तयारिकेगे बळसतक्कंत वस्तु यावुदप्प अंतंद्रे कैप्रोलैक्टम कैप्रोलैक्टम अंतकंत ई ओंदु वस्तुवन्न नैलॉन तयारिकेयोळगे बळसता इद्दारे नेक्स्ट बट्टे बगियुव यंत्रवु कार्यनिर्वहिसुव तत्व यावुदु अंतकंतरिदे ಬಟ್ಟೆ ಒಗೆತಕ್ಕಂತ ಈ ಒಂದು ಯಂತ್ರ ಕಾರ್ಯನಿರ್ವಹಿಸತಕ್ಕಂತ ಒಂದು ತಂತ್ರ ಯಾವುದು ಅಥವಾ ತತ್ವ ಯಾವುದು ಅಂತಂದ್ರೆ ಕೇಂದ್ರೀಕರಣ ಅಂದ್ರೆ ಸೆಂಟ್ರಿಫ್ಯೂಗೇಷನ್ ಅಂತಕ್ಕಂತ ಒಂದು ನಿಯಮದ ಮೇಲೆ ಆ ಒಂದು ತತ್ವದ ಮೇಲೆ ಬಟ್ಟೆ ಒಗೆಯುವ ಯಂತ್ರ ಅಂದ್ರೆ ವಾಷಿಂಗ್ ಮಷಿನ್
ಕೆಲಸ ಮಾಡುತ್ತದೆ ಸೆಂಟ್ರಿಫ್ಯೂಗೇಷನ್ ಅಥವಾ ಸೆಂಟ್ರಿಫ್ಯೂಗೇಷನ್ ಅಂತಕಂತದರ ಆಧಾರದ ಮೇಲೆ ಅಥವಾ ಕೇಂದ್ರೀಕರಣ ಅನ್ನುವ ಆಧಾರದ ಮೇಲೆ ಆ ತತ್ವದ ಮೇಲೆ ಬಟ್ಟೆ ಒಗೆಯುವ ಯಂತ್ರವು ಕಾರ್ಯ ಮಾಡ್ತಾ ಇರುತ್ತದೆ ನೆಕ್ಸ್ಟ್ ಅತ್ಯಂತ ಹೆಚ್ಚಿನ ಇಂಧನ ಮೌಲ್ಯವನ್ನು ಹೊಂದಿರತಕ್ಕಂಥದ್ದು ಯಾವುದು ಮೂಲ ವಸ್ತು ಯಾವುದು ಅಂತ ಕೇಳಿದರೆ ಅದು ಜಲಜನಕ ಜಲಜನಕ ಅಂತಕಂಥದ್ದು ಅತ್ಯಂತ ಹೆಚ್ಚು ಇಂಧನ ಮೌಲ್ಯವನ್ನು ಹೊಂದಿರತಕ್ಕಂತ ಒಂದು ಮೂಲ ವಸ್ತು ನೆಕ್ಸ್ಟ್ ಆರ್ಯಭಟ ಉಪಗ್ರಹ ಭೂ ಪ್ರದಕ್ಷಿಣೆಯ ಕಕ್ಷದಲ್ಲಿ ಸ್ಥಾಪಿಸಿದ ವರ್ಷ ಅಂತಕ್ಕಂಥದ್ದು ಕೇಳಿದರೆ ಭಾರತದ ಮೊಟ್ಟ ಮೊದಲ ಉಪಗ್ರಹ ಆರ್ಯಭಟ ಅದನ್ನು ಹಾರಿ ಬಿಟ್ಟ ಮೇಲೆ ಅದು ಭೂ ಪ್ರದಕ್ಷಿಣೆಯ ಒಂದು ಕಕ್ಷದಲ್ಲಿ ಸ್ಥಾಪನೆ ಆಗಿದ್ದು 1975 ರಲ್ಲಿ 19 ಏಪ್ರಿಲ್ 1975 ರಲ್ಲಿ ಭಾರತದ ಮೊದಲ ಉಪಗ್ರಹ ಆರ್ಯಭಟ ಭೂ ಪ್ರದಕ್ಷಿಣೆಯ ಕಕ್ಷದಲ್ಲಿ ಸ್ಥಾಪನೆ ಆಯಿತು ನೆಕ್ಸ್ಟ್ ಕ್ಲೋನಿಂಗ್ ಡ್ಯಾಶ್ ದ ಒಂದು ವಿಕಸಿತ ರೂಪ ಕ್ಲೋನಿಂಗ್ ಅಂತಕ್ಕಂಥದ್ದು ಜೆನೆಟಿಕ್ಸ್ ಇದಕ್ಕೆ ನಾವು ತಳಿಶಾಸ್ತ್ರ ಅಂತ ಕರಿತೀವಿ ಜೆನೆಟಿಕ್ಸ್ ದ ಒಂದು ವಿಕಸಿತ ರೂಪವೇ ಕ್ಲೋನಿಂಗ್ ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕು ನೆಕ್ಸ್ಟ್ ಎಫಿಥಿಲೋನ್ ಬಿ ಅಂತಕ್ಕಂಥ ಈ ಮೆಡಿಸನ್ ಈ ಒಂದು ಔಷಧ ಎದರೊಂದಿಗೆ ಸಂಬಂಧ ಹೊಂದಿದೆ ಅಂದ್ರೆ ಯಾವ ಕಾಯಿಲೆಗೆ ಆ ಒಂದು ಔಷಧವನ್ನು ಕೊಡ್ತಾರೆ ಎಫಿಥಿಲೋನ್ ಬಿ ಅಂತಕ್ಕಂಥ ಔಷಧವನ್ನ ಕ್ಯಾನ್ಸರ್ ಕಾಯಿಲೆಗೆ ಎಫಿಥಿಲೋನ್ ಬಿ ಅಂತಕ್ಕಂಥ ಔಷಧವನ್ನು ಕೊಡ್ತಾರೆ ನೆಕ್ಸ್ಟ್ ಕಂಪ್ಯೂಟರ್ ಸಾಫ್ಟ್ವೇರ್ ಪ್ರಕ್ರಮ ಭಾಷೆ ಅಲ್ಲ ಅಂತ ಕೇಳಿದ್ದಾರೆ ಇಲ್ಲಿ ಆಪ್ಷನ್ ನಲ್ಲಿ ಅದು ಭಾಷೆ ಯಾವ್ದು ಅಲ್ಲ ಅದನ್ನು ಬರೆದು ಬಿಡ್ತೇನೆ ಯಾವ್ಯಾವ ಸಾಫ್ಟ್ವೇರ್ ನ ಪ್ರಕ್ರಮ ಭಾಷೆಗಳು ಅನ್ನೋದನ್ನ ನಿಮಗೆ ಹೇಳ್ತೇನೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ ಪ್ರಕಾರ ಕುರ್ಡಿಶ್ ಅಂತ ಇದೆ ಕುರ್ಡಿಶ್ ಅನ್ನೋದು ಇದು ಕಂಪ್ಯೂಟರ್ ಸಾಫ್ಟ್ವೇರ್ ನ ಪ್ರಕ್ರಮ ಭಾಷೆ ಅಲ್ಲ ಹಾಗಾದ್ರೆ ಕಂಪ್ಯೂಟರ್ ಒಂದು ಸಾಫ್ಟ್ವೇರ್ ನ ಪ್ರಕ್ರಮ ಭಾಷೆಗಳು ಯಾವಪ್ಪ ಅಂತಂದ್ರೆ ಜಾವಾ ಪ್ರೋಟಾನ್ ಸಿ ಸಿ ಡಬಲ್ ಪ್ಲಸ್ ಕೋಬಾಲ್ ಮುಂತಾದವುಗಳೆಲ್ಲ ಈ ಒಂದು ಕಂಪ್ಯೂಟರ್ ಸಾಫ್ಟ್ವೇರ್ ನ ಪ್ರಕ್ರಮ ಭಾಷೆಗಳಾಗಿದ್ದಾವೆ ನೆಕ್ಸ್ಟ್ ರಿಕ್ಟರ್ ಸ್ಕೇಲ್ ಡ್ಯಾಶ್ ಅಳೆಯಲು ಸಹಾಯಕ ಏನ್ ಅಳಿತಾರೆ ರಿಕ್ಟರ್ ಸ್ಕೇಲ್ ನಿಂದ ಅಂತಂದಾಗ ಭೂಕಂಪನವನ್ನ ರಿಕ್ಟರ್ ಸ್ಕೇಲ್ ಮೂಲಕ ಅಳೆಯುತ್ತಾರೆ 3.3 ತೀವ್ರತೆಯಲ್ಲಿ ಭೂಕಂಪ 4.7 ತೀವ್ರತೆಯಲ್ಲಿ ಭೂಕಂಪ 8.6 ತೀವ್ರತೆಯಲ್ಲಿ ಭೂಕಂಪ ಆ ತೀವ್ರತೆಯನ್ನು ಅಳಿಲಿಕ್ಕೆ ಬಳಸ್ತಕ್ಕಂಥದ್ದು ಭೂಕಂಪದ ಆ ತೀವ್ರತೆಯನ್ನು ಅಳಿಲಿಕ್ಕೆ ಬಳಸ್ತಕ್ಕಂಥದ್ದು ರಿಕ್ಟರ್ ಸ್ಕೇಲ್ ಅಥವಾ ರಿಕ್ಟರ್ ಮಾಪಕ ಅಂತಕ್ಕಂಥದ್ದು ನೆಕ್ಸ್ಟ್ ಡ್ಯಾಶ್ ರಕ್ತದೊತ್ತಡ ಅಳಿಯುವ ಸಾಧನ ಅಂತಕ್ಕಂಥದ್ದು ಬಂದಿದೆ ರಕ್ತದೊತ್ತಡ ಅಳಿಯುವ ಸಾಧನ ಸಿಗ್ಮೋಮಾನೋಮೀಟರ್ ಏನಿದೆ ಇದು ರಕ್ತದೊತ್ತಡವನ್ನ ಅಳಿಯಲಿಕ್ಕೆ ಬಳಸುವ ಒಂದು ಸಾಧನವಾಗಿದೆ ನೆಕ್ಸ್ಟ್ ಸೂರ್ಯನಿಗೆ ಹತ್ತಿರದ ಗ್ರಹಗಳು ಇಲ್ಲಿ ಒಟ್ಟಾರೆಯಾಗಿ 4 ಗ್ರಹಗಳನ್ನ ಕೊಡಲಾಗಿದೆ ಆ ಒಂದು 4 ಗ್ರಹಗಳ ಒಂದು ಗುಚ್ಛವನ್ನು ನಾವು ನೋಡ್ತಾ ಬಂದ್ರೆ ಮೊದಲಿಗೆ ಸೂರ್ಯನಿಗೆ ಅತ್ಯಂತ ಸಮೀಪದ ಗ್ರಹ ಬುಧ ನಂತರದಲ್ಲಿ ಶುಕ್ರ ನಂತರದಲ್ಲಿ ಭೂಮಿ ನಂತರದಲ್ಲಿ ಮಂಗಳ ಗ್ರಹ ನೋಡಿ ಮೊದಲಿಗೆ ಬುಧ ಗ್ರಹ ಭೂಮಿ ಇದು ಸೂರ್ಯನಿಗೆ ಅತ್ಯಂತ ಸಮೀಪದ ಗ್ರಹ ಬುಧ ಗ್ರಹ ಅದರ ನಂತರದಲ್ಲಿ ಶುಕ್ರದ ನಂತರ ಭೂಮಿಯ ನಂತರದಲ್ಲಿ ಮಂಗಳ ಗ್ರಹಗಳು ಈ ಒಂದು ಸೂರ್ಯನಿಗೆ ಅತ್ಯಂತ ಒಂದು ಹತ್ತಿರದ ಗ್ರಹಗಳಾಗಿದ್ದಾವೆ ಅಂತಕ್ಕಂಥದ್ದು ಆತ್ಮೀಯರೆ ತಾವು ಈ ಪ್ರಶ್ನೆಗಳನ್ನು ಗಮನಿಸ್ತೀರಿ ನಾನು ಮತ್ತೊಂದಿಷ್ಟು ಪ್ರಶ್ನೆಗಳನ್ನು ತೆಗೆದುಕೊಳ್ತೇನೆ ಆತ್ಮೀಯರು ಈ ಪ್ರಶ್ನೆಗಳನ್ನು ಗಮನಿಸ್ರಿ ಅನಿಮಿಯಾ ಅಂತಕ್ಕಂಥ ರೋಗ ಯಾವ ವಿಟಮಿನ್ ಕೊರತೆಯಿಂದ ಬರುತ್ತದೆ ಅನಿಮಿಯಾ ಅನ್ನೋ ರೋಗ ಡ್ಯಾಶ್ ಕೊರತೆಯಿಂದ ಬರುತ್ತದೆ ಅಂತ ನೋಡಿದಾಗ ಅನಿಮಿಯಾ ಅನ್ನೋ ರೋಗ ವಿಟಮಿನ್ ಬಿ ಟ್ವೆಲ್ವ್ ನ ಕೊರತೆಯಿಂದ ಅನಿಮಿಯಾ ಅಂತಕ್ಕಂಥ ರೋಗ ಬರುತ್ತದೆ ಇನ್ನು ವಜ್ರವಲಯ ಎನ್ನುವ ಪರಿಘಟನೆ ಸಂಬಂಧಿಸಿದ್ದು ಅಥವಾ ಈ ಒಂದು ವಜ್ರದ ಉಂಗರ ಅಂತಕ್ಕಂಥ ಈ ಒಂದು ಪರಿಘಟನೆ ಈ ಒಂದು ಕಲ್ಪನೆ ಸಂಬಂಧಿಸಿದ್ದು ಎದಕ್ಕೆ ಅಂತ ಹೇಳಿದ್ರೆ ಪೂರ್ಣ ಸೂರ್ಯಗ್ರಹಣದ ಕಡೆ ಈ ಒಂದು ಪರಿಘಟನೆ ಏನಾಗಿತ್ತಪ್ಪ ಅಂತಂತಂದ್ರೆ ಪೂರ್ಣ ಸೂರ್ಯಗ್ರಹಣ ಆ ಒಂದು ಪೂರ್ಣ ಸೂರ್ಯಗ್ರಹಣದ ಕಡೆಗೆ ಈ ಒಂದು ವಜ್ರವಲಯ ಅಥವಾ ವಜ್ರ ಉಂಗುರ ಅಂತಕ್ಕಂಥ ಒಂದು ಪರಿಘಟನೆ ಅಲ್ಲಿ ಸಂಬಂಧಪಟ್ಟಿದೆ ಭಾರತದ ಹಸಿರು ಕ್ರಾಂತಿ ಹರಿಕಾರ ಯಾರು ಅಂತಕ್ಕಂಥ ಪ್ರಶ್ನೆ ಭಾರತದ ಹಸಿರು ಕ್ರಾಂತಿಯ ಹರಿಕಾರ ಅಂತ ಹೇಳಿ MS ಸ್ವಾಮಿನಾಥನ್ ಅವ್ರನ್ನ ಕರಿತೀವಿ ಯಾಕಂತಂದ್ರೆ ವಿಶ್ವದ ಹಸಿರು ಕ್ರಾಂತಿಯ ಹರಿಕಾರ ಅಂತ ಹೇಳಿ
ನಾರ್ಮನ್ ಬೋರ್ಲಾಗ್ ಅವರನ್ನ ಕರೀತೀವಿ. ಆ ನಾರ್ಮನ್ ಬೋರ್ಲಾಗ್ ಅವರನ್ನ ಭಾರತಕ್ಕೆ ಆಹ್ವಾನಿಸಿ ಇಲ್ಲಿ ಬೆಳೆಯನ್ನ ಉತ್ಕೃಷ್ಟ ಮಟ್ಟಕ್ಕೆ ಬೆಳೆಯುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಆ ಒಂದು ಹಸಿರು ಮಯವಾದ ವಾತಾವರಣ ಸೃಷ್ಟಿಸುವಲ್ಲಿ ಸ್ವಾಮಿನಾಥನ್ ಅವರ ಕೊಡುಗೆ ಮಹತ್ವದ್ದಾಗಿದೆ. ಸರ್ಕಾರದೊಡನೆ ಅವರು ಸೇರಿಕೊಂಡು ಮಾಡಿರುವ ಯೋಜನೆಗಳು ಬಹಳ ಉತ್ತಮ ಮಟ್ಟದಲ್ಲಾಗಿರುವುದರಿಂದ ದೇಶ ಸ್ವಾವಲಂಬಿಯಾಗಿ ತನ್ನ ಬೆಳೆಯನ್ನು ತಾನು ಬೆಳೆಯಲಿಕ್ಕೆ ಕೂಡ ಬಹಳ ಅನುಕೂಲ ಆಯಿತು. ಹಾಗಾಗಿ ಭಾರತದ ಹಸಿರು ಕ್ರಾಂತಿ ಹರಿಕಾರ ಅಂತೇಳಿ ಶ್ರೀ ಎಂಎಸ್ ಸ್ವಾಮಿನಾಥನ್ ಅವರನ್ನ ಕರೀತಾರೆ. ನೆಕ್ಸ್ಟ್ ಗರಿಬಿ ಹಟಾವು ಕಾರ್ಯಕ್ರಮ ಪ್ರಾರಂಭಿಸಿದ ಯೋಜನೆ ಅಂತಕ್ಕಂಥದ್ದು ಅಂದ್ರೆ ಎಷ್ಟನೇ ಪಂಚವಾರ್ಷಿಕ ಯೋಜನೆ ಅಂತ ನೋಡಿದ್ರೆ ಐದನೇ ಪಂಚವಾರ್ಷಿಕ ಯೋಜನೆ. ಐದನೇ ಪಂಚವಾರ್ಷಿಕ ಯೋಜನೆ ಒಳಗ ಗರಿಬಿ ಹಟಾವು ಅಂತಕ್ಕಂಥ ಯೋಜನೆಯನ್ನ ಪ್ರಾರಂಭಿಸಿದ್ರು. ಏನಿದು ಗರಿಬಿ ಹಟಾವು ಅಂತಂತಂದ್ರೆ ದಾರಿದ್ರ್ಯ ತೊಲಗಿಸಿ, ಗರಿಬಿ ಹಟಾವು ಅಂತಕ್ಕಂಥ ಕಾರ್ಯಕ್ರಮ ಒಂದು ಘೋಷಣೆಯೊಂದಿಗೆ ಈ ಒಂದು ಯೋಜನೆ ರೂಪಿಸಲಾಯಿತು. ಇದು ಐದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಈ ಒಂದು ಕಾರ್ಯಕ್ರಮ ರೂಪುಗೊಳ್ತು. ಇನ್ನು ಭಾರತದ ಒಕ್ಕೂಟದಲ್ಲಿ ಡ್ಯಾಶ್ ರಾಜ್ಯ ಡ್ಯಾಶ್ ಕೇಂದ್ರಾಡಳಿತ ಪ್ರದೇಶಗಳಿವೆ. ಇದು ಪ್ರಶ್ನೆ ಕೇಳಿದಾಗ ಬೇರೆ ಟೈಪ್ ಉತ್ತರ ಇತ್ತು, ಅದರದ್ದು ಆಪ್ಷನ್ ಅಲ್ಲಿ ಉತ್ತರ ಇಲ್ಲ. ಆದ್ರೆ ಇವತ್ತು ಪ್ರಸ್ತುತವಾಗಿ 2020 ಆಗಸ್ಟ್ರವರೆಗಿನ ಮಾಹಿತಿಯ ಮೇಲೆ, 2020 ಆಗಸ್ಟ್ ಮಾಹಿತಿಯ ಮೇಲೆ, ಆಗಸ್ಟ್ ವರೆಗಿನ ಮಾಹಿತಿಯ ಮೇಲೆ ನಾನು ಇಲ್ಲಿ ಬರಿತಾ ಇದ್ದೇನೆ. ಭಾರತದ ಒಕ್ಕೂಟದಲ್ಲಿ ಒಟ್ಟಾರೆ 28 ರಾಜ್ಯಗಳು 8 ಕೇಂದ್ರಾಡಳಿತ ಪ್ರದೇಶಗಳಿವೆ. ಇದು ಇವತ್ತಿನ ವರೆಗಿನ ಮಾಹಿತಿ. 28 ರಾಜ್ಯ 8 ಕೇಂದ್ರಾಡಳಿತ ಪ್ರದೇಶಗಳು ಇರತಕ್ಕಂತ ದೇಶ ನಮ್ಮ ಭಾರತ ದೇಶ. ಭಾರತದಲ್ಲಿ ಮುದ್ರಣ ಮಾಧ್ಯಮವನ್ನು ನಿಯಂತ್ರಣದಲ್ಲಿಡುವ ಪರಮೋಚ್ಚ ಸಂಸ್ಥೆ ಯಾವುದು ಅಂತಕ್ಕಂಥ ಪ್ರಶ್ನೆ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ. ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಈ ಒಂದು ಪರಮೋಚ್ಚ ಸಂಸ್ಥೆ ಏನ್ ಮಾಡ್ತದಪ್ಪ ಅಂತಂತಂದ್ರೆ ಭಾರತದಲ್ಲಿರ್ತಕ್ಕಂಥ ಮುದ್ರಣ ಮಾಧ್ಯಮಗಳ ಒಂದು ನಿಯಂತ್ರಣದಲ್ಲಿರ್ತಕ್ಕಂಥ ಒಂದು ಪರಮೋಚ್ಚ ಸಂಸ್ಥೆ. ಇದು 1966ರಲ್ಲಿ ಇದನ್ನು ಪ್ರಾರಂಭ ಮಾಡಲಾಯಿತು. ನೆಕ್ಸ್ಟ್ ಪೋಲ್ ಪಾಟ್ನ ಖ್ಮೇರ್ ರೂಜ್ ಆಳ್ವಿಕೆಯಲ್ಲಿ ಸ್ಥಾಪಿತವಾದ ದೇಶ ಯಾವುದು ಅಂತಕ್ಕಂಥದ್ದು ಕೇಳಿದರೆ ಕಾಂಬೋಡಿಯಾ ಅಂತಕ್ಕಂಥ ದೇಶ ಇವರ ಆಳ್ವಿಕೆಯಲ್ಲಿ ಸ್ಥಾಪನೆ ಆಯಿತು. ಯಾರ ಆಳ್ವಿಕೆ? ಪೋಲ್ ಪಾಟ್ನ ಖ್ಮೇರ್ ರೂಜ್ ಅವರ ಆಳ್ವಿಕೆಯಲ್ಲಿ ಸ್ಥಾಪನೆ ಆದಂಥದ್ದು. ಇನ್ನು ಪರಂ 10,000 ಸೂಪರ್ ಕಂಪ್ಯೂಟರ್ ತಯಾರಿಸಿದ ದೇಶ ಯಾವುದು ಅಂತಕ್ಕಂಥ ಪ್ರಶ್ನೆ. ಪರಂ 10,000 ಎಂಬ ಸೂಪರ್ ಕಂಪ್ಯೂಟರ್ನ ತಯಾರು ಮಾಡಿದ ದೇಶ ನಮ್ಮ ಹೆಮ್ಮೆಯ ಭಾರತ ದೇಶ. ಭಾರತ ದೇಶ ಭಾಟ್ಕರ್ ಅಂತಕ್ಕಂಥವ್ರು ಇಂಥ ಸೂಪರ್ ಕಂಪ್ಯೂಟರ್ನ ರೂಪಣೆ ಮಾಡ್ತಾರ, ಅಂತ ಸೂಪರ್ ಕಂಪ್ಯೂಟರ್ಗಳನ್ನ ತಯಾರು ಮಾಡ್ತಾ ಇದ್ದಾರೆ ಭಾಟ್ಕರ್ ಅವರು. ಈ ಒಂದು ಪರಂ 10,000 ಅಂತಕ್ಕಂಥ ಸೂಪರ್ ಕಂಪ್ಯೂಟರ್ ನಮ್ಮ ಭಾರತದಲ್ಲಿ ತಯಾರಾಗಿರ್ತಕ್ಕಂಥದ್ದು. ಡ್ಯಾಶ್ ಪ್ರಶಸ್ತಿಗಳು ಶೌರ್ಯ ಪರಾಕ್ರಮಕ್ಕೆ ಸಂಬಂಧಿಸಿವೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಮಹಾವೀರ ಚಕ್ರ ಹಾಗೆ ಕೀರ್ತಿ ಚಕ್ರ ಪರಮವೀರ ಚಕ್ರ ನೋಡಿ, ಈ ಪ್ರಶಸ್ತಿಗಳು ಶೌರ್ಯ ಪರಾಕ್ರಮಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶಸ್ತಿಗಳು. ಮಹಾವೀರ ಚಕ್ರ, ಕೀರ್ತಿ ಚಕ್ರ, ಪರಮವೀರ ಚಕ್ರ ಪ್ರಶಸ್ತಿಗಳು ಆದ್ಮೇಲೆ ನೆಕ್ಸ್ಟ್ ಪ್ರಶ್ನೆ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಕೇಂದ್ರ ಕಚೇರಿ ಎಲ್ಲಿದೆ ಅಂತಕ್ಕಂಥ ಪ್ರಶ್ನೆ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಕೇಂದ್ರ ಕಚೇರಿ ಕುಂದಾನಗರಿ ಬೆಳಗಾವದಲ್ಲಿದೆ. ಕ್ಯಾಂಡಲ್ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಕ್ಯಾಂಡಲ್ ಇನ್ ದ ವಿಂಡ್ ಅಂತಕ್ಕಂಥ ಪ್ರಶ್ನೆ ಕೇಳಿದ್ದಾರೆ. ಇದು ಏನು ಅಂತಕ್ಕಂಥ ಪ್ರಶ್ನೆ. ಕ್ಯಾಂಡಲ್ ಇನ್ ದ ವಿಂಡ್ ಅಂತಕ್ಕಂಥದ್ದು ಇದು ಗೀತೆಯ ಶೀರ್ಷಿಕೆ, ಒಂದು ಪಾಶ್ಚಾತ್ಯ ಗೀತೆಯ ಶೀರ್ಷಿಕೆ ಇದು. ನೆಕ್ಸ್ಟ್ ದಿ ಇನ್ಸೈಡರ್ ಅಂತಕ್ಕಂಥ ಕೃತಿ, ಇದರ ಕರ್ತೃ ಯಾರು ಅಂತಕ್ಕಂಥ ಪ್ರಶ್ನೆ ಕೇಳಿದ್ದಾರೆ. ದ ಇನ್ಸೈಡರ್ ಅಂತಕ್ಕಂಥ ಕೃತಿ ಇದರ ಕರ್ತೃ ಯಾರಪ್ಪ ಅಂತಂತಂದ್ರೆ ನಮ್ಮ ಭಾರತದ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಪಿವಿ ನರಸಿಂಹರಾವ್ ಅವರು. ದ ಇನ್ಸೈಡರ್ ಅಂತಕ್ಕಂಥ ಒಂದು ಗ್ರಂಥವನ್ನು ಬರೆದ್ರು, ಅದರ ಕರ್ತೃ ಪಿವಿ ನರಸಿಂಹರಾವ್. ಇವರು ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಕೂಡ ಹೌದು. ಸಿಂಧು ನಾಗರಿಕತೆಯಲ್ಲಿ ನಿವೇಶನವಾಗಿರ್ತಕ್ಕಂಥ ಸಿಂಧು ನಾಗರಿಕತೆಯ ನಿವೇಶನವಾದ ಲೋತಾಲ್ ಅನ್ನೋ ಉತ್ಖನನ ಮಾಡಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಎಸ್ ಆರ್ ರಾವ್ ಅಂತಕ್ಕಂಥವ್ರು. ಇದು ಸಿಂಧು ನಾಗರಿಕತೆಯಲ್ಲಿ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಹಾಗೂ ಜನಪ್ರಿಯವಾಗಿರ್ತಕ್ಕಂಥ ಒಂದು ನಿವೇಶನ ಲೋತಾಲ್ ಅಂತಕ್ಕಂಥದ್ದು. ಇದು ಗಲ್ಫ್ ಆಫ್ ಕಂಬಾಲ್ನ ಅತ್ಯಂತ ಸನಿಹದಲ್ಲಿದೆ. ಹಾಗೆ ಇದು ಧಾಲ್ಕಾ ತಾಲೂಕು, ಅಹಮದಾಬಾದ್ ಜಿಲ್ಲೆ, ಗುಜರಾತ್ ರಾಜ್ಯದಲ್ಲಿದೆ. 1957ರೊಳಗೆ
ಎಸ್ ಆರ್ ರಾವ್ ಅವರು ಇದನ್ನ ಉತ್ಖನನ ಮಾಡಿದರು ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಋಗ್ವೇದ ಕಾಲದಲ್ಲಿ ಆರ್ಯರ ಆರಾಧ್ಯ ದೈವ ಯಾರು ಅಂತಕ್ಕಂಥ ಪ್ರಶ್ನೆ. ಋಗ್ವೇದ ಕಾಲದಲ್ಲಿ ಆರ್ಯರ ಆರಾಧ್ಯ ದೈವ ಇಂದ್ರ. ಇಂದ್ರನನ್ನ ಪೂಜಿಸಿದ್ದಕ್ಕಾಗಿ ಅವರನ್ನು ಆರ್ಯ ಅಂತ ಕರೆದ್ರು. ಗೊತ್ತಾಯ್ತಾ? ಹಾಗಾಗಿ ಆರ್ಯರ ಒಂದು ಆರಾಧ್ಯ ದೇವ್ರು ಯಾರಪ್ಪ ಅಂತಂತಂದ್ರೆ ಇಂದ್ರ ದೇವ. ನೆಕ್ಸ್ಟ್, ಅಶೋಕನು ಮೂರನೇ ಬೌದ್ಧ ಸಮ್ಮೇಳನ ನಡೆಸಿದ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಅಶೋಕನು ಮೂರನೇ ಬೌದ್ಧ ಸಮ್ಮೇಳನ ನಡೆಸಿದ ಸ್ಥಳ ಪಾಟಲಿಪುತ್ರ. ಕ್ರಿಸ್ತ ಪೂರ್ವ 250 247 250 ಈ ಒಂದು ಸಮಯಾವಧಿಯಲ್ಲಿ ಅಶೋಕನು ಮೂರನೇ ಬೌದ್ಧ ಸಮ್ಮೇಳನವನ್ನ ಮುಗ್ಗಲಿಪುತ್ತ ತಿಸ್ಸಾ ಅವರ ಅಧ್ಯಕ್ಷತೆಯಲ್ಲಿ ಪಾಟಲಿಪುತ್ರದಲ್ಲಿ ನಡೆಸಿದ. ಪಾಟಲಿಪುತ್ರದಲ್ಲಿ ನಡೆದ ಮೂರನೇ ಬೌದ್ಧ ಸಮ್ಮೇಳನ ಮುಗ್ಗಲಿಪುತ್ತ ತಿಸ್ಸಾ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಇದನ್ನು ನಡೆಸಿಕೊಟ್ಟಿರ್ತಕ್ಕಂಥವರು ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಸುಪ್ರಸಿದ್ಧ ದೊರೆ, ಕಳಿಂಗ ಯುದ್ಧದ ವಿಜಯಿ, ಹಾಗೂ ಆ ಯುದ್ಧದ ನಂತರ ನನಗೆ ದಿಗ್ವಿಜಯದಕ್ಕಿಂತ ಧರ್ಮ ವಿಜಯವೇ ಲೇಸು, ಧರ್ಮ ವಿಜಯದಲ್ಲಿಯೇ ನಿಜವಾದ ಒಂದು ವಿಜಯವಿದೆ ಅಂತಕ್ಕಂಥದ್ದನ್ನು ಅರಿತು ಬೌದ್ಧ ಧರ್ಮದ ಕಡೆ ವಾಲಿ, ಬೌದ್ಧ ಧರ್ಮದ ಒಂದು ಸಮ್ಮೇಳನವನ್ನೇ ಮಾಡಿ ಅದನ್ನು ಪಾಟಲಿಪುತ್ರದಲ್ಲಿ 247 250 ಕ್ರಿಸ್ತ ಪೂರ್ವದ ಒಂದು ಸಮಯದಲ್ಲಿ ಮಾಡಿ ಅದಕ್ಕೆ ಮುಗ್ಗಲಿಪುತ್ತ ತಿಸ್ಸಾ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿ ಒಂದು ಸಮ್ಮೇಳನವನ್ನು ರಚನೆ ಮಾಡಿರ್ತಕ್ಕಂಥವರು. ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಹಲವಾರು ಜನರನ್ನು ಹಲವಾರು ದೇಶಗಳಿಗೆ ಸ್ಥಳಗಳಿಗೆ ನಿಯೋಜಿಸಿರ್ತಕ್ಕಂಥವರು ಮೌರ್ಯ ಸಾಮ್ರಾಜ್ಯದ ಅಪ್ರತಿಮ ದೊರೆ ಅಶೋಕ ದ ಸಾಮ್ರಾಟ್ ಅಂತ ಕರಿತೀವಿ. ಅಶೋಕ ಸಾಮ್ರಾಟರ ಆ ಒಂದು ಅವರ ಒಂದು ಕೈಯಿಂದ ಮೂರನೇ ಬೌದ್ಧ ಸಮ್ಮೇಳನ ಅಲ್ಲಿ ಪಾಟಲಿಪುತ್ರದಲ್ಲಿ ಜರುಗಿತು. ಆತ್ಮೀಯರೇ, ಇವೆಲ್ಲ ಪ್ರಶ್ನೆಗಳು KS 1998 ಪ್ರಶ್ನೆ ಪತ್ರಿಕೆ ಕುರಿತಾಗಿರ್ತಕ್ಕಂಥವುಗಳಾಗಿದ್ದು, ಇನ್ನು ಮತ್ತಿತರ ಕೆಲವು ಪ್ರಶ್ನೆಗಳು ಇದರಲ್ಲಿ ಏನಿದ್ದು ಅವನು ಬಿಟ್ಟಿದ್ದೇನೆ. ನಾನು ಬಿಟ್ಟಾಗ ಅವೆಲ್ಲ ಆಗಿನ ಕಾಲದ ಪ್ರಚಲಿತ ವಿದ್ಯಮಾನ ಹಾಗೂ ಕೆಲವೊಂದಿಷ್ಟು ಮೆಂಟಲಿಬಿಲಿಟಿ ಮಾನಸಿಕ ಸಾಮರ್ಥ್ಯದ ಕುರಿತಾಗಿರುವ ಪ್ರಶ್ನೆಗಳಾಗಿದ್ದು, ಹಾಗಾಗಿ ಆ ಪ್ರಶ್ನೆಗಳನ್ನು ಬಿಟ್ಟಿದ್ದೇನೆ. ಮತ್ತಿತರ ಎವರ್ ಗ್ರೀನ್ ಪ್ರಶ್ನೆಗಳಂತ ಏನು ಕರಿತೀವಿ ಇವೆಲ್ಲ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದಕ್ಕೆ ತಾವು ನನ್ನೊಂದಿಗೆ ಕನೆಕ್ಟ್ ಇರ್ರಿ. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾ ಮತ್ತೊಂದಿಷ್ಟು ಬೇರೆ ಪ್ರಶ್ನೆ ಪತ್ರಿಕೆ ಅಥವಾ KAS ಮುಂದುವರಿದ 2017 ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ. ಕೂಲಂಕುಷವಾಗಿ ಅದನ್ನು ಸ್ಟಡಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ಕ್ಲಾಸಿಗೆ ಇಲ್ಲಿ ಮುಗಿಸ್ತಾ ಇದ್ದೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.